ನಮಸ್ಕಾರ. ನಾನು ಡಾಕ್ಟರ್ ಪ್ರಹ್ಲಾದ್ ರಾವ್, ಮೈಸೂರು. ಇಂದು ನಾನು MRI ಪರೀಕ್ಷೆಗೆ ರೋಗಿಗಳು ಹೇಗೆ ತಯಾರಾಗಬೇಕು, ಹೇಗೆ ಮಾನಸಿಕವಾಗಿ ದೈಹಿಕವಾಗಿ ತಯಾರಾಗಬೇಕು ಈ ವಿಷಯದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ MRI ಅಡ್ವೈಸ್ ಮಾಡಿದ ಡಾಕ್ಟರ್ ಚೀಟಿಯನ್ನು ಹತ್ತಿರ ಇರುವ MRI ಲ್ಯಾಬಿಗೆ ತೊಗೊಂಡು ಹೋಗಿ ತೋರಿಸಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕು. ಯಾವುದೇ ತರಹ ಊಟ, ತಿಂಡಿ, ನೀರು ಕುಡಿಯಬಹುದು. ಕೆಲವು ಕಂಡೀಷನ್ಗಳಲ್ಲಿ 4 ಗಂಟೆ 5 ಗಂಟೆ ಉಪವಾಸ ಇರೋಕ್ಕೆ ಹೇಳ್ತಾರೆ, ಅಥವಾ ಜಾಸ್ತಿ ನೀರು ಕುಡಿಯೋದಕ್ಕೆ ಹೇಳ್ಬೋದು. ಯಾವುದೇ ಥರದ ಲೋಹದ ವಸ್ತುಗಳು ಮೈಮೇಲೆ ಇರಬಾರ್ದು. ಉದಾಹರಣೆಗೆ ವಾಚು, ಮೊಬೈಲು, ಉಂಗುರ ಅಥವಾ ಗೆಜ್ಜೆ, ತಾಳಿ, ಉಡುದಾರ ಇಂಥದ್ದೆಲ್ಲ ಮನೆಯಲ್ಲೇ ಬಿಚ್ಚಿಬಿಟ್ಟು ಹೋಗೋದು ಒಳ್ಳೆಯದು. ಮತ್ತು ಪ್ಯಾಂಟು ಮತ್ತು ಈ ರವಿಕೆ ಇದರಲ್ಲೆಲ್ಲ ಹುಕ್ಸ್ ಇರುತ್ತೆ, ಮೆಟಲ್ ಹುಕ್ಸ್ ಇರುತ್ತೆ. ಹಾಗಾಗಿ ಅದನ್ನು ಬಿಚ್ಚಿಬಿಟ್ಟು ಅಲ್ಲಿ ಕೊಟ್ಟಿರುವ ಗೌನನ್ನು ಧರಿಸ್ಬಿಟ್ಟು ಹೋದರೆ ಭಾಳ ಕ್ಷೇಮ. ಇನ್ನು ನಿಮಗಿರುವ ತೊಂದರೆಗಳು, ಸಿಂಪ್ಟಮ್ಸ್ಗಳು, ನೀವೇನಾದ್ರು ಮಾತ್ರೆ ತಗೊಳ್ತಾ ಇದ್ದರೆ ಅದರ ವಿವರಣೆ ಅಲ್ಲಿ ಇರುವ ನರ್ಸ್ಗಳಿಗೆ ಕೊಡಬೇಕಾಗುತ್ತೆ. ಮತ್ತು ಯಾವುದಾದ್ರು ಇಂಪ್ಲಾಂಟ್ ಹಾಕಿದರೆ ಅಥವಾ ಇಂಟ್ರಾಕ್ರೇನಿಯಲ್ ಕ್ಲಿಪ್ಸ್ ಅಂತ ಹೇಳ್ತೀವಿ, ಅನ್ಯೂರಿಸಮ್ ಹಾಕ್ತಾರಲ್ಲ ಅದು, ಅಥವಾ ಪೇಸ್ ಮೇಕರ್ ಇದೆಲ್ಲ ಇದ್ದರೆ ಅದನ್ನು ಕೂಡ ಹೇಳಬೇಕಾಗುತ್ತೆ. ಮೊದಲೆಲ್ಲ ಅದು MRIಗೆ ಬರ್ತಾ ಇರಲಿಲ್ಲ. ಇವಾಗೆಲ್ಲ MRI ಕಂಪ್ಯಾಟಿಬಲ್ ಪೇಸ್ ಮೇಕರ್ ಹಾಕ್ತಾರೆ, ಇಂಪ್ಲಾಂಟ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಈ ಪೇಸ್ ಮೇಕರ್ ಇಂಪ್ಲಾಂಟ್ ಇದ್ರೂ ತೊಂದರೆ ಆಗಲ್ಲ. ಆದರೂ ಕೂಡ ನಿಮ್ಮ ಕಾರ್ಡಿಯಾಲಜಿಸ್ಟು ಅಥವಾ ಆರ್ಥೋಪೆಡಿಕ್ ಸರ್ಜನ್ನ ಒಪಿನಿಯನ್ ತಗೊಂಡು ಅವರು ಯಾವ ರೀತಿ ಇಂಪ್ಲಾಂಟ್ ಹಾಕಿದ್ದಾರೆ ತಿಳ್ಕೊಂಬಿಟ್ಟು ಅದನ್ನು ಅಲ್ಲಿರುವ ನರ್ಸ್ಗಳಿಗೆ ತಿಳಿಸೋದು ಬಹಳ ಉತ್ತಮ. ಸಾಧಾರಣ MRI 15 ನಿಮಿಷದಿಂದ 90 ನಿಮಿಷವರೆಗೂ ತಗೊಳ್ಳುತ್ತೆ. ಅಲ್ಲಿ ತನಕ ನಾವು ಅದರಲ್ಲಿ ಅಲ್ಲಾಡ್ದೇ ಮಲ್ಕೊಂಡಿರಬೇಕಾಗುತ್ತೆ. ಈ MRI ಅನೇಕ ಥರ ಸದ್ದುಗಳು ಮಾಡುತ್ತೆ. ಹಾಗಾಗಿ ನೀವು ಇಯರ್ ಪ್ಲಗ್ಸನ್ನು ಕೇಳಬೇಕು, ಅಥವಾ ಅಲ್ಲೇ ಹೆಡ್ಫೋನ್ ಕೊಡ್ತಾರೆ, ಅಲ್ಲಿ ಸೂದಿಂಗ್ ಮ್ಯೂಸಿಕ್ ಥರ ಬರ್ತಾ ಇರುತ್ತೆ. ಇನ್ನು ಚಿಕ್ಕ ಮಕ್ಕಳಿಗೆ ಸೆಡೇಷನ್ ಕೊಟ್ಟು ಮಾಡುವ ಅವಶ್ಯಕತೆ ಇರುತ್ತೆ. ಈ ದೊಡ್ಡ ಮಕ್ಕಳು ಅಂದರೆ 11-15 ವರ್ಷದ ಮಕ್ಕಳು ಕೋಆಪರೇಟ್ ಮಾಡ್ಬೋದು. ಅಂಥ ಮಕ್ಕಳಿಗೆ ಕೆಲವು ಸೆಂಟ್ರಲ್ಲಿ MRI ಕಂಪ್ಯಾಟಿಬಲ್ ಸಿನಿಮಾ ವಿಷನ್ ಗಾಗಲ್ಸ್ ಅಂತ ಇರುತ್ತೆ. ಅದನ್ನು ಹಾಕ್ಕೊಳ್ಬೋದು. ಅವರಿಗೆ ಇಷ್ಟವಾದ ಸಿನಿಮಾನ ನೋಡ್ತಾ ಇರ್ಬೋದು, ಕೇಳ್ತಾ ಇರ್ಬೋದು. ಇನ್ನು ಈ MRI ಅನ್ನೋದು ಒಂದು ಟ್ಯೂಬ್ ಲೈಕ್ ಮೆಷಿನ್ ಇರುತ್ತೆ. ಬೋತ್ ಎಂಡ್ ಓಪನ್ ಆಗಿರುತ್ತೆ. ಒಂದು ಪವರ್ಫುಲ್ ಮ್ಯಾಗ್ನೆಟ್ ಇರುತ್ತೆ. ಇದು ಒಳಗಡೆ ಚೆನ್ನಾಗಿ ಗಾಳಿ ಆಡ್ತಾ ಇರುತ್ತೆ, ಲೈಟ್ ಇರುತ್ತೆ. ನೀವು ಮಲ್ಕೊಂಡಾಗ ನಿಮ್ಮ ಕೈಯಲ್ಲಿ ಒಂದು ಪಂಪ್ ಥರ ಕೊಡ್ತಾರೆ. ನಿಮಗೇನಾದ್ರು ಪ್ರಾಬ್ಲಮ್ ಆದರೆ ಅದರಿಂದ ನೀವು ಅದನ್ನು ಪ್ರೆಸ್ ಮಾಡಿದರೆ ಅವರಿಗೆ ಸೂಚನೆ ಹೋಗಿ MRI ಮಾಡೋದನ್ನು ನಿಲ್ಲಿಸ್ತಾರೆ. ಕೆಲವು ರೋಗಿಗಳಿಗೆ ಕ್ಲಾಸ್ಟ್ರೋಫೋಬಿಯಾ ಇರುತ್ತೆ. ಈ MRI ಮಾಡಿದ ಸೌಂಡು ಭಾಳ ಹೆದರಿಕೆ ಆಗುತ್ತೆ. ಇದು ಯಾವ ಥರ ಸೌಂಡ್ ಮಾಡುತ್ತೆ ನಾನು ತೋರಿಸ್ತೀನಿ ನೋಡಿ, ಕೇಳ್ಬೋದು. ಈ ತರಹ ಶಬ್ದಗಳು ಕೆಲವರಿಗೆ ಗಾಬರಿ ಹುಟ್ಟಿಸುತ್ತೆ. ಹಾಗಾಗಿ ಹೆಡ್ಫೋನ್ ಹಾಕ್ಕೊಂಡು ಸಣ್ಣದಾಗಿ ಒಂದು ಸಂಗೀತ ಕೇಳ್ತಾ ಇರ್ಬೋದು, ಇಯರ್ ಪ್ಲಗ್ಸ್ ಹಾಕೋಬಹುದು, ಅಥವಾ ಮಕ್ಕಳಿಗೆ, ಟೀನೇಜ್ ಮಕ್ಕಳಿಗೆ MRI ಕಂಪ್ಯಾಟಿಬಲ್ ಗಾಗಲ್ಸ್ ಬರುತ್ತೆ, ಅದರಲ್ಲಿ ಸಿನಿಮಾ ನೋಡ್ಬೋದು. ಒಟ್ಟಿನಲ್ಲಿ ಹೇಳೋದಾದರೆ MRIಗೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಲ್ಲಿ ನರ್ಸ್ಗಳ ಇನ್ಸ್ಟ್ರಕ್ಷನ್ ಪ್ರಕಾರ ನಡೆದರೆ ಆಯಿತು. ಯಾವುದೇ ತರಹ ಲೋಹದ ವಸ್ತುಗಳನ್ನ ಇಟ್ಕೋಬಾರ್ದು.
ಬಹಳ ಮುಖ್ಯವಾಗಿ ಅಲ್ಲಾಡದ ಹಾಗೇ ಒಂದೇ ಥರ ಮಲ್ಕೊಂಡಿರಬೇಕಾಗುತ್ತೆ. MRI ಮಾಡುವಾಗ ಆ ರೂಮ್ನಲ್ಲಿ ಯಾರೂ ಇರೋದಿಲ್ಲ. ಒಂದು ಬಾಗಿಲಿರುತ್ತೋ, ಅದು ಕೂಡ ವಿಶೇಷವಾದ ಬಾಗಿಲು, ಅದರಿಂದ ಮ್ಯಾಗ್ನೆಟ್ ಪವರ್ ಹೊರಗಡೆ ಬರಲ್ಲ. ಇನ್ನೊಂದು ಕಂಟ್ರೋಲ್ ರೂಮ್ ಇರುತ್ತೆ, ಅದು ಗ್ಲಾಸಲ್ಲೇ ಇರುತ್ತೆ, ಮತ್ತು ಅಲ್ಲಿ ಟೆಕ್ನಿಷಿಯನ್ ಮತ್ತು ರೇಡಿಯಾಲಜಿಸ್ಟು ಮಾನಿಟ್ರ್ ಮಾಡ್ತಾ ಇರ್ತಾರೆ. ನಿಮಗೇನಾದ್ರು ತೊಂದರೆ ಆದರೆ ಅವರು ಕೈಯಲ್ಲಿ ಕೊಟ್ಟಿರ್ತಾರಲ್ಲ ಒಂದು ಬಾಲ್ ಥರ, ಅದನ್ನು ಪ್ರೆಸ್ ಮಾಡಿ ಅವರಿಗೆ ತಿಳಿಸ್ಬೋದು. ಆವಾಗ ಅದನ್ನು ನಿಲ್ಲಿಸ್ತಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಈ MRIಯಲ್ಲಿ ಯಾವುದೇ ತರಹ ರೇಡಿಯೇಷನ್ ಇರಲ್ಲ, ಯಾವುದೇ ಥರ ನೋವಿರಲ್ಲ. ಶಬ್ದಗಳಿಗೆ ಸ್ವಲ್ಪ ಭಯ ಆಗುತ್ತೆ, ಅದನ್ನು ನಾವು ಮೊದಲೇ ತಿಳಿಸಿದರೆ ಅದು ಕೂಡ ಏನೂ ತೊಂದರೆ ಕೊಡಲ್ಲ. ಕೆಲವೇ ಸಂದರ್ಭಗಳಲ್ಲಿ ಅವರು ಕಾಂಟ್ರಾಸ್ಟ್ ಆಗಲಿಕ್ಕೆ ಒಂದು ಇಂಜೆಕ್ಷನ್ ಕೊಡ್ಬೋದು. ಅದು ಭಾಳ ಅಪರೂಪವಾಗಿ ಕೆಲವರಿಗೆ ಅಲರ್ಜಿ ಆಗುತ್ತೆ, ಅದೆಲ್ಲ ಟೆಸ್ಟ್ ಡೋಸ್ ಕೊಟ್ಟು ಮಾಡ್ತಾರೆ. ಇಷ್ಟು ಹೇಳಿ ನಾನು ಇಂದಿನ ಮಾತುಕತೆಯನ್ನು ಮುಗಿಸ್ತೇನೆ. ನಮಸ್ಕಾರ.